ಎಲ್ಲ ಸಾರ್ ಬುದ್ಧಿಯ ಸ್ವಾಮಿ ಅನ್ಕೊಂಡೋದ್ರೆ ನಾಲ್ಕು ಜನ ಕರೀತಾರೆ, ಇಲ್ಲ ನಮ್ಮ ಅವನು ಸ್ವಲ್ಪ ದರ್ಪ ದೌಲತ್ತಿಂಗ್ ಅನ್ನಕ್ಕೆ ಹೋದರೆ ಅಲ್ಲೇ ಇರಕಂದ ನೀನು ಅದು ಅಂದಲೇ ಬೆಳೆಸ್ಕೊಂಡು ಏ ಮಗ ಯಾವುದೋ ಸಿನಿಮಾ ಇದ್ರೆ ಹೇಳೋ, ಏ ಮರಿಬೇಡ ಕಣ, ನೀನು ಇನ್ನೊಂದು ಕಡೆ ಹೋಗ್ತೀಯಲ್ಲ ಹಾಗೆ ಹೇಳ್ಬಿಡು, ಅವನು ಒಂದು ಹೇಳ್ತಾನೆ, ಇವರು ಒಂದು ಹೇಳ್ತಾರೆ, ನೀವು ಒಂದು ಹೇಳ್ತೀನಿ, ಹೀಗೆ ನಾಲ್ಕು ಜನದ ಹತ್ರ ಕೇಳಿದ್ರೆ ನಾಲ್ಕರಲ್ಲಿ ಎರಡಂತೂ ಸಿಗುತ್ತೆ ಸರ್. ಸಿನಿಮಾ ಎಲ್ಲರನ್ನು ಕೊಟ್ಟಿದೆ ಸರ್, ಎಲ್ಲದನ್ನು ಕೊಟ್ಟಿದೆ. ಯಾಕೆಂದರೆ ಇವತ್ತು ನಾನು ಎಲ್ಲೇ ಹೋದ್ರೂ ನನ್ನ ಗುರುತಿಸಿ ಮಾತಾಡ್ತಾರಲ್ಲ ಅಕ್ರೆಯಿಂದ, ಹೊನ್ನೊಳ್ಳಿಯವರೇ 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 ಅಂತ. ನಾನು ಆಗಲೇ ಹೇಳಿದೆ ನನ್ನ ಹೆಸರು ಎಚ್ ಎನ್ ಕೃಷ್ಣಮೂರ್ತಿ ಅಂತ, ನಮ್ಮಪ್ಪ ಹೆಸರಿಟ್ಟಿದ್ದು ಕೃಷ್ಣಮೂರ್ತಿ ಅಂತ ಒಬ್ಬರು ಕರೆದಿಲ್ಲ, ಹೊನ್ನೊಳ್ಳಿಯವರೇ ಹೊನ್ನೊಳ್ಳಿಯವರೇ. ಇವತ್ತು ನಾನು ಬ್ಯಾಂಕಿಗೆ ಸೈನ್ ಮಾಡೋದು ಹೊನ್ನೊಳ್ಳಿ ಕೃಷ್ಣ ಅಂತಲೇ ಅಂದರು. ಅದನ್ನಿಷ್ಟ ನನ್ನಿಷ್ಟ ಆಗಿದ್ದರೆ ನಾನು ಕುಬೇರ ಆಗ್ತಿದ್ದೆ ಸುಮ್ಮನೆ ಕಾಲದನ್ನ ಗಣಪತಿಯ ಮುಂದೆ ನೋಡಿ ಗಣಪತಿ ಸರ್ ಹೀಗಿದ್ದೀನಿ ಅಂತ ಹೇಳ್ತಿದ್ದೆ. ಇರಲಿ, ಅನುಸರಿಸ್ಕೊಂಡು ಹೋಗಬೇಕು ಸರ್. ಪುನೀತ್ ಹೋಗ್ಬಿಟ್ರಂತೆ, ಪುನೀತ್ ಹೋಗ್ಬಿಟ್ರಂತೆ ಟಿ ವಿನೆಲ್ಲ ಹೇಳ್ತಾ ಇದ್ದಾರಂತೆ. ಏ ಅವನೆಲ್ಲ ಹೋಗಿದ್ದೆ ನೆನ್ನೆ ತಾನೇ ನೋಡ್ಕೊಂಡು ಬಂದೆ, ನೋಡಿದ್ರೆ ಅಯ್ಯೋ ಇದೀಗ ಬೇರೆ ಮತ್ತೆ ಓಡೋದೆ. ಎಷ್ಟೇ ಯಾರು ಏನೂ ಮಾಡೋಕ್ಕಾಗಲ್ಲ, ನಮ್ಮ ಗ್ರಹಚರಣೆ ಸರಿ ಇಲ್ವಾ ಏನು ಎತ್ತ ಅನ್ಕೊಂಡು ಇರಲಿ. ಕೃಷ್ಣರೇ ಈಗ ನೀವು ಹೋಗ್ಬೋದು, ಈಗ ಅವನದು ಆಯಿತು, ಅವನದು ಒಂದು ಚಿಕ್ಕದು ಪಾತ್ರ ಅದು ಚೆನ್ನಾಗಿತ್ತು, ಅಲ್ಲಿ ಹೋಗು ಇದು ಮಾಡಿಕೊಟ್ಟೆ, ಆಗ ನಮಗೇನೋ ಒಂದು ಗೌರವಧನ ಅಂತ ಅವನು ಕೊಟ್ಟರು. ಅವರ ಫಸ್ಟ್ ಸಿನಿಮಾಕ್ಕೂ ನಿಮ್ಮನ್ನು ಕರೆದಿದೆ ಅಲ್ಲಿ, ಆಮೇಲೆ ದೊಡ್ಡವನಾದಮೇಲೆ ಆ ಒಡನಾಟ ಹೇಗಿತ್ತು ನಿಮ್ಮದು? ಇಲ್ಲ ಹಾಗೇ ಇತ್ತು, ಕೃಷ್ಣ ಹೇಗಿದ್ದೀರಾ ಭಾಳ ದಿವಸ ಆಯಿತು ಹಾಗೆ ಹೀಗೆ ಅಂತ ಬೆಳೆದ ನಂತರ ಈಗ ಮಾತಾಡ. ಬಟ್ ನಾನು ಅಷ್ಟೇ ಗೌರವ ಕೊಡೋನು ಅಷ್ಟೇ ಬೆಲೆ ಕೊಡೋನು, ಆ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ನಾನು ಬಂದಿದ್ದು, ಅದೇ ನಮ್ಮನ್ನು ಕಾಪಾಡಿದ್ದು. ನಿಮ್ಮ ವ್ಯಕ್ತಿಗತ ಜೀವನಕ್ಕೆ ಏನಾದರೂ ಅಪ್ಪನಿಂದ ಏನಾದರೂ ನೀವು ನಿರೀಕ್ಷೆ ಮಾಡಿದ್ರ ಅಥವಾ ಅವರೇನಾದರೂ ನಿಮಗೆ? ನಾನು ನಿರೀಕ್ಷೆ ಮಾಡಿದ್ದೆ, ಸುಳ್ಳು ಯಾಕೆ ಹೇಳಬೇಕು, ಅದು ಇಲ್ಲ ಅಂತ ಹೇಳಲ್ಲ. ಇವತ್ತು ಮಾಡ್ಬೋದು, ನಾಳೆ ಮಾಡ್ಬೋದು, ನಾಡ್ದು ಮಾಡ್ದು, ಇನ್ನೂ ಚಿಕ್ಕ ವಯಸ್ಸಲ್ವಾ, 46 ವರ್ಷ, ಇನ್ನೊಂದು 5 ವರ್ಷ ಆದರೆ ಮಾಡ್ಬೋದು, ಇಲ್ಲಾಂದರೆ ಆಗ ನಾನು ಬಾಯಿ ಬಿಟ್ಟು ಕೇಳ್ಬೋದು. ಅವರು ಮಾಡಲಿಲ್ಲ, ನಾನು ಬಾಯಿ ಬಿಟ್ಟು ಕೇಳಲಿಲ್ಲ. ಅದಕ್ಕೆ ಹಣೆ ಬರಕ್ಕೆ ಹೊಣೆ ಯಾರು ಅಂತಾರೆ. ನಾನು ಭಾಗಕ್ಕೆ ಬಂದಿದ್ದು ಇಷ್ಟೇ, ಯಾರನ್ನೂ ಏನು ಮಾಡಿ ಅದೃಷ್ಟ ಅದೃಷ್ಟ ನನ್ನಿಷ್ಟ ಆಗಿದ್ದರೆ ನಾನು ಕುಬೇರ ಆಗ್ತಿದ್ದೆ ಸುಮ್ಮನೆ ಕಾಲದನ್ನ ಗಣಪತಿಯ ಮುಂದೆ ನೋಡಿ ಗಣಪತಿ ಸರ್ ಹೀಗಿದ್ದೀನಿ ಅಂತ ಹೇಳ್ತಿದ್ದೆ. ಇರಲಿ, ಅನುಸರಿಸ್ಕೊಂಡು ಹೋಗಬೇಕು ಸರ್. ಇನ್ನೇನೋ ಆನಂದ ಬೇಕಾಗಿದೆ ಅಂತಾರಲ್ಲ ಅದು ಸತ್ಯವಾದ ಮಾತೆ, ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದ ಮಾಮ ಅಂತ ಅಪ್ಪಿಸ್ಕೊಂಡೆ. ಇದ್ದಿದ್ರೆ ಮಾಡ್ತಿದ್ದ ಏನು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಋಣ ಅನ್ನೋದು ಇರಬೇಕು ಸರ್, ಋಣ ಅನ್ನೋದು ಇಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯತೆ ಇದೆ. ಅಪ್ಪುವಿನ ಗುಣ ನಡತೆ ಇತ್ಯಾದಿ ಬಗ್ಗೆ ಏನು ಹೇಳ್ತೀರಿ? ಅಪ್ಪು ನಡೆ ಗುಣ ಇವೆಲ್ಲ ಭಾಳ ದೊಡ್ಡದು ಸರ್, ಅದಕ್ಕೆ ಎಂಡ್ ಅನ್ನೋದೇ ಇಲ್ಲ. ಅದನ್ನು ಅವನಿಗೆ ಯಾರ್ಯಾರಿಗೆ ಏನೇನು ಮಾಡಬೇಕು ಅನ್ನೋದನ್ನು ಸಾಕಷ್ಟು ಹೇಳಿಬಿಟ್ಟಿದ್ದಾನೆ ಆಗಲೇ. ಏನು, ನಾನು ವೃದ್ಧಾಶ್ರಮ ಅನಾಥಾಶ್ರಮ ಇವರಿಗೆಲ್ಲ ದಾನ ಧರ್ಮ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಬಡಬಗ್ಗರ ಬಗ್ಗೆ ಎಲ್ಲರಿಗೂ ಇವರಿಗೆಲ್ಲ ಮಾಡಬೇಕು ಅಂತ ಹೇಳ್ಕೊಂಡು ಬಂದನು. ಅದು ಸಾಕಷ್ಟು ಜನಕ್ಕೆಲ್ಲ ಗೊತ್ತಾಗೋಗ್ಬಿಟ್ಟಿದೆ. ಇಷ್ಟರ ಮಧ್ಯೆ ಇಷ್ಟೆಲ್ಲ ಹೊರಗಡೆಯವ್ರಿಗೆ ಮಾಡಿಯೋ ನಿಮ್ಮನ್ನೆಲ್ಲ ಮರ್ತಾಗ ಅನ್ನಿಸ್ತಾ ನಿಮಗೆ? ನನಗೆ ಏನು ಅಂದರೆ ನಾನು ಅದೇ ಹೇಳಿದೆ, ಇನ್ನು ಈಗ ಇಷ್ಟು ಬೇಗ ಸಾಯ್ತಾರೆ ಅಂದ್ಕೊಂಡಿದ್ವಾ? ಇಲ್ಲ, 46 ವರ್ಷ
ಐವತ್ತನೇ ವರ್ಷಕ್ಕಾದರೂ ಮಾಡಲಿಲ್ಲ ಅಂದರೆ ಬಾಯ್ಬಿಟ್ಟು ಕೇಳೋಣ ಅಂತ ಇದ್ದೆ. ನಾನು ಗ್ರಹಾಚಾರ್ಯಕ್ಕೆ ಅವರು ಇಲ್ಲ, ನಾನು ಕೇಳೋಕ್ಕೂ ಆಗಲಿಲ್ಲ, ಅವ್ರು ಮಾಡೋಕ್ಕೂ ಆಗಲಿಲ್ಲ. ಅದೇ ವಿಧಿ ಬರಹ, ಯಾವುದನ್ನು ಯಾರ ಬಗ್ಗೆನೂ ಯಾರು ಏನು ಮಾಡೋಕ್ಕಾಗಲ್ಲ. ಈ ಸುದ್ದಿ ಬಂದಾಗ ಏನು ಅನ್ನಿಸ್ತು ನಿಮಗೆ? ಏನು ಈ ಸುದ್ದಿ ಬಂದಾಗ ಏನು ಅನ್ನಿಸ್ತು ನಿಮಗೆ? ಎಲ್ಲಿದ್ದೀರಿ ನೀವು? ನಾನು ಹಾಂ ಮನೆಯಲ್ಲೇ ಇದ್ದಂತೆ. ಪುನೀತ್ ಹೋಗ್ಬಿಟ್ರಂತೆ, ಪುನೀತ್ ಹೋಗ್ಬಿಟ್ರಂತೆ ಟಿ ವಿನೆಲ್ಲ ಹೇಳ್ತಾ ಇದ್ದಾರಂತೆ. ಏ ಅವನೆಲ್ಲ ಹೋಗಿದ್ದೆ, ನೆನ್ನೆ ತಾನೇ ನೋಡ್ಕೊಂಡು ಬಂದೆ. ಅದು ನೋಡಿದ್ರೆ ಅಯ್ಯೋ ಇದೀ ಬರ ಮತ್ತೆ ಓಡೋದೆ. ಎಷ್ಟೇ ಯಾರು ಏನೂ ಮಾಡೋಕ್ಕಾಗಲ್ಲ. ನಮ್ಮ ಗ್ರಹಾಚಾರನೇ ಸರಿ ಇಲ್ವಾ ಏನು ಎತ್ತ ಇರಲಿ, ಇದೆಲ್ಲ ನಾಳೆ ಆಗುತ್ತೆ ಸರ್, ಆಗಬೇಕು ಅಂತ ಇದ್ದರೆ ಹಾಗೇ ಆಗುತ್ತೆ, ಇಲ್ಲ ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡ್ತೀರ ಇಷ್ಟೇ. ಇಲ್ಲಿ ದಯಾಮಯ ಈಶಾ ಅಂತ ಹೇಳ್ತಾರಲ್ಲ, ಭಗವಂತನಿಗೆ ಸೇರಿದ್ದು. ಅಣ್ಣವರ ಗುಣವನ್ನು ಎಲ್ಲಾದರೂ ಅವರಾದ್ರೆ ಕಂಡಿದ್ರ ನೀವು? ಯಾವುದು ಪುನೀತರಲ್ಲಿ? ಹಾಂ. ಅಣ್ಣವರ ಗುಣಗಳನ್ನು ಏನಾದರೂ ಕಂಡಿದ್ರ? ನಾ ಸಾಕಷ್ಟು ಕಂಡಿದ್ದೆ. ಏನು ಕಂಡಿದ್ದೀವಿ? ದಾನ ಧರ್ಮ ಮಾಡೋದು, ವಿದ್ಯಾ ಹುಡುಗರಿಗೆಲ್ಲ ಬುಕ್ಸು ಅದು ಇವೆಲ್ಲ ಇದು ಮಾಡಿದ್ದೆ. ಯಾರು ಹೇಳಿ ಕೇಳಿ ಮಾಡಿಲ್ಲ, ಇವನೇ ಸ್ವತಃ ಅಲ್ಲಿ ಹೋದಾಗ ಅಲ್ಲಿ ಸಾವಿರಾರು ಜನಕ್ಕೆ ಇದು ಕೊಡ್ಸೋನು. ಈಗ ಬೆಟ್ಟದ ಹೂವು ಸಮಯ ಸಂದರ್ಭದಲ್ಲಿ, ಬೆಟ್ಟದ ಹೂವು ಆ ಸಮಯ ಸಂದರ್ಭದಲ್ಲಿ ಸುಮ್ಮನೆ ಎಲ್ಲ ಫೋಟೋ ಫೋಟೋ ಅಂತಿದ್ರು. ಯಾರು ಫೋಟೋ ತೆಗೆಸ್ಕೊತೀರಿ ಎಲ್ಲ 10-10 ರೂಪಾಯಿ ಕೊಡಬೇಕು ಅಂತ. ಯಾರು ಹೇಳಿದ್ದು? ನಾನೇ. ಹಾಂ. ಆಗ 10 ರೂಪಾಯಿ ಅಂತ 100 ರೂಪಾಯಿ ಕೊಡ್ತೀವಿ. ಆ ದುಡ್ಡನ್ನು ಸೇರಿಸಿ ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರಲ್ಲ, ಅಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಕಾಸ್ಟ್ಯೂಮರ್ ಅಲ್ಲೇ ಇದ್ರಲ್ಲ, ಬಟ್ಟೆ ತೆಗೆಸಿ ಬಟ್ಟೆ ಉರಿಸಿ ಎಲ್ಲರಿಗೂ ಬಟ್ಟೆ ಕೊಟ್ಟಿದ್ದು. ಆ ದುಡ್ಡನ್ನು ಅಲ್ಲೇ ಸಹಾಯ ಮಾಡಿದ್ದು. ಅದು ಆಗ ಕೊಂಡಾಡಿದರು ಎಲ್ಲರಿಗೂ, ಶಾಲೆ ಮಕ್ಕಳಿಗೆಲ್ಲ ಬಟ್ಟೆ ಕೊಡಿಸೋದು ಆಗಲೇ ಚಿಕ್ಕ ವಯಸ್ಸಲ್ಲಿ. ಆವಾಗ ಇದು ಪುನೀತು ಹಾಂ ಮಾಡಿದ್ದು. ಹ್ಞೂ. ಇದು ಹೇಳಿ ಕೇಳಿ ಯಾರು ಹೇಳಿಲ್ಲ, ಯಾರು ಕೇಳಿರಲಿಲ್ಲ ಸರ್. ನಾವು ನಾವಾಗೆ ಮಾಡ್ಕೊಂಡು ಬಂದು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಿದ್ದಕ್ಕೆ ಇವತ್ತಿಗೂ ನಾವೀಗಿದ್ದೀವಿ. ಎಲ್ಲೋ ಒಂದು ಕಡೆ ಆಗಿರ್ಬೋದು, ಒಂದು ಕಡೆ ಆಗದೇ ಇರ್ಬೋದು. ಆಗಿರೋರು ಉಗುಳ್ತಾರೆ, ಆಗಿಲ್ಲದೆ ಇರೋರು ನಮ್ಮ ಗ್ರಹಾಚಾರ ಯಾಕೋ ಬರಲಿಲ್ಲ ಅಂತ ಅಂತಾರೆ. ಕೊನೆಗೂ ಸಿನಿಮಾ ನಿಮಗೆ ಏನನ್ನು ಕೊಟ್ಟಿದೆ? ಸಿನಿಮಾ ಎಲ್ಲನೂ ಕೊಟ್ಟಿದೆ ಸರ್, ಎಲ್ಲದನ್ನೂ ಕೊಟ್ಟಿದೆ. ಯಾಕೆಂದರೆ ಇವತ್ತು ನಾನು ಎಲ್ಲೇ ಹೋದ್ರೂ ನನ್ನ ಗುರುತಿಸಿ ಮಾತಾಡ್ತಾರಲ್ಲ ಅಕ್ಕರೆಯಿಂದ, ಹೊನ್ನೊಳ್ಳಿಯವರೇ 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 ಅಂತ. ನಾನು ಆಗಲೇ ಹೇಳಿದೆ ನನ್ನ ಹೆಸರು ಎಚ್ ಎನ್ ಕೃಷ್ಣಮೂರ್ತಿ ಅಂತ, ನಮ್ಮಪ್ಪ ಹೆಸರಿಟ್ಟಿದ್ದು. ಕೃಷ್ಣಮೂರ್ತಿ ಅಂತ ಒಬ್ಬರು ಕರೆದಿಲ್ಲ, ಹೊನ್ನೊಳ್ಳಿಯವರೇ ಹೊನ್ನೊಳ್ಳಿಯವರೇ. ಇವತ್ತು ನಾನು ಬ್ಯಾಂಕಿಗೆ ಸೈನ್ ಮಾಡೋದು ಹೊನ್ನೊಳ್ಳಿ ಕೃಷ್ಣ ಅಂತಲೇ ಮಾಡೋದು. ಹಾಗಾಗಿ ಎಲ್ಲ ಗುರುತಿಸ್ತಾರೆ, ಎಲ್ಲ ಬೆಳೆಸಿದ್ದಾರೆ, ಬೆಳೆಸ್ಕೊಂಡು ಹೋಗಿದ್ದಾರೆ. ನಾನು ಎಲ್ಲರಿಗೂ ಅಕ್ಕರೆಯಿಂದ ಮಾತಾಡ್ತೀನಿ. ಹಾಗಾಗಿ ನನ್ನ ಇವತ್ತುವರೆಗೂ ಯಾರೂ ಏಕವಚನದಲ್ಲಿ ಮಾತಾಡಿಲ್ಲ, ಎಲ್ಲರೂ ಬಹುವಚನದಲ್ಲೇ. ಇವತ್ತು ನನಗೆ 72 ವಯಸ್ಸಾದ್ರೂ ಕೂಡ ನನ್ನ ಅಷ್ಟು ಮಟ್ಟಿಗೆ ಜನ ಗುರುತಿಸಿ ಮಾತಾಡ್ತಾರೆ, ಅವ್ರಿಗೆ ಚಿರಋಣಿ. ನೀವು ಚಿಕ್ಕ ವಯಸ್ಸಲ್ಲಿ ಮದ್ರಾಸ್ಗೆ ಹೋದಾಗ ರಾಜ್ಕುಮಾರ್ ಪಾರ್ವತಮ್ಮ ನಿಮ್ಮನ್ನು ನೋಡಿದ ಆ ಒಂದು ಅಕ್ಕರೆ ಅವರ ಜೀವನದ ಸಂದೇಹಲ್ಲೂ ಇತ್ತ ಅದು ಸರ್? ನಾನು ನನಗೆ ಪಾರ್ವತಕ್ಕ ನಮ್ಮೂರು ಪಕ್ಕ ಅಂತ, ಪಾರ್ವತಕ್ಕ ನಮ್ಮೂರು ಪಕ್ಕದವನು, ಹೊನ್ನವಳ್ಳಿ ಅರ್ಕಲ್ಗೋಡ ಹತ್ರ ಏನು. ಹಾಗಾಗಿ ನನ್ನ ಗುರುತಿಸಿ ಬಾ ಕೂತ್ಕೋ ಅಂತ ಬೆಳ್ಳೆ ಅಂತ ಅವ್ರ ಕಾಪಿ ತರಿಸಿ ಕೊಟ್ಟು, ಯಾಕೆ ಬಂದೆ ಏನು? ಏನೂ ಇಲ್ಲ, ಅಂಡರ್ ನೋಡಬೇಕು ಅಂತಲೇ ಬಂದೆ. ಸುಳ್ಳ್ಯಾಕೆ ಕೇಳಬೇಕು? ನನಗೇನು ದುಡುಗಿಡ್ಡು ಅವಶ್ಯಕತೆ ಇಲ್ಲ, ಯಾವುದೇ ಕಾರಣಕ್ಕೂ ಏನು ಬೇಡಿ.
ನಿಮ್ಮ ಕಾಪಿ ಕೊಟ್ಟರಲ್ಲ ಎಷ್ಟೇ ಸಾಕು, ಬರ್ತೀನಿ ಕೂತ್ಕೊ ಹೋಗಿ. ಈಗ ಹೋಗಿ ಏನು ಮಾಡ್ತೀಯ? ಏನಿಲ್ಲ, ನಮ್ಮ ಮನೇಲಿ ಇಷ್ಟು ಹುಡುಗರವ್ರೆ, ಇವ್ರ ಜೊತೆ ನೀನು ಇರು. ಯಾರಾದ್ರು ಬರ್ತದೆ ನಿನಗೆ ಯಾವ ಸಮಯ ಸಂದರ್ಭದಲ್ಲಿ ಏನಾಗ್ತೀವೋ ಹೇಳೋಕ್ಕಾಗಲ್ಲ. ಅದೃಷ್ಟ ಯಾರ ಮನೆ ಸೊತ್ತಲ್ಲ. ಪ್ರತಿಯೊಬ್ಬನಿಗೂ ಇಷ್ಟಿಷ್ಟು ಇದ್ದಿರುತ್ತೆ. ಜೊತೇಲಿ ಇದ್ಕೊಂಡು ಹಿಂಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ನಾಳೆ ನೀನು ಬೆಳೆಯಬಹುದು. ಆಗ ಹೇಳಿದ್ದಕ್ಕೆ ನಾನು ಅಲ್ಲಿದ್ದೆ. ಎಂದ್ಕೊಂಡು ಅಂದ್ಕೊಂಡು ನಾನು ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಅವ್ರಿವ್ರಿಗೆ ಕಾಫಿ ತಂದು ಕೊಡೋದು, ಇದು ಮಾಡೋದು, ಇದೆ ಇವೆಲ್ಲ ಏನು ಮಾಡಬೇಡ ನೀನು. ಇದು ಹೀಗೇನೆ, ಮನೆಗೆ ಅಂಗಡಿಗೆ ಹೋಗು, ಕೂಲ್ ಡ್ರಿಂಕ್ಸು ಕಾಫಿ ಟೀ ತಂದು ಕೊಡು, ಬೆಳೆ ಅವೆಲ್ಲ ತೊಳಿತೇನೆ, ನೀನೇನು ತೊಳೆಯೋಕೆ ಹೋಗಬೇಡ. ನಾನು ಒಂದು ಸ್ವಲ್ಪ ನಾವು ಅರ್ಚಕರು ಹೇಳಬೇಕು ಅಂದರು, ಅದು ಗೊತ್ತಿತ್ತು ಅವ್ರಿಗೆ. ಹಾಗಾಗಿ ಅವ್ರು ನನ್ನ ಹತ್ರ ಏನು ಮಾಡಿಸ್ತಿರಲಿಲ್ಲ. ನಾನು ಆ ಇದಕ್ಕೆ ಇವತ್ತಿಗೂ ಕೆಲವು ಸಲ ಈ ಪಾತ್ರ ಮಾಡಬೇಕು ಅಂತ ಬಂದರೆ ಮೊದಲು ಬೆನ್ಮುಟ್ಟು ನೋಡೋರಂತೆ. ಜನವರ ಇದೆಯಲ್ಲ, ಆಗ ಯಾಕೆ ಬೆನ್ಮುಟ್ಟು ನೋಡ್ತಾರೆ ಇವರು? ಜನವರ ಇದ್ರ ಬಾಯಲ್ಲಿ ಶುದ್ಧವಾಗಿ ಮಾತು ಬರುತ್ತೆ, ಇಲ್ಲಾಂದರೆ ಅಪಶಬ್ದಗಳು, ಅಪಭ್ರಂಶ ಜಾಸ್ತಿ ಹಾಗೆ ಅಂತ. ನಾನು ಜನವಾರ ಹಾಕ್ಕೊಂಡ್ರೆ, ಜನವಾರ ಹಾಕಾಡ್ತೀಯಲ್ಲ, ನಿನ್ನ ಬಾಯಿನಲ್ಲಿ ಮಾತುಗಳು ಬರಬೇಕಲ್ಲ. ಇವು ಜನವಾರ ಹಾಕೋದು ಬೇಡ, ಆ ಮಾತುಗಳು ಬರೋದು ಬೇಡ. ದೇವರು ಎಷ್ಟೆಷ್ಟು ಕೊಡ್ತಾನೆ ಅದಷ್ಟೆಷ್ಟೇ ಸಾಕು. ಇದನ್ನೇ ಹಂಚ್ಕೊಂಡು ಹೋಗೋಣ, ಉಳಿಸ್ಕೊಂಡು ಹೋಗೋಣ, ಬೆಳೆಸ್ಕೊಂಡು ಹೋಗೋಣ ಅನ್ನೋ ಭಾವನೆಗಳು ಜಾಸ್ತಿ. ಸರ್ ಅಲ್ಲ, ನಾನು ಅದು ಒಂದು ಈ ಕಾಡಗೋ ಬಂದಾಗಿರ್ಬೋದು, ಜೀವನ ಚೈತ್ರದಂಥ ಸಂದರ್ಭ, ಅದಕ್ಕೂ ಮೊದಲು ಒಂದು 8 ವರ್ಷ ಸಿನಿಮಾ ಮಾಡದೇ ಇದ್ದಂಥ ಆ ಕಾಲದಲ್ಲೂ ನಿಮ್ಮ ಒಡನಾಟ ಹೇಗಿತ್ತು? ಹೋದಾಗ ಮಾತಾಡ್ತಾ ಆ ಥರದ ಸರ್ ಜಾಸ್ತಿ ಸಂಪರ್ಕ, ಜಾಸ್ತಿ ಮಾತಾಡ್ತಿರಲಿಲ್ಲ. ಯಾರ ಹತ್ರನೂ ಅಷ್ಟಾಗಿ ಮಾತುಕೊಳ್ಳಿ. ನಾವೇನೋ ಆ ಸಮಯಕ್ಕೆ ಏನೇನು ಬೇಕು ಅದನ್ನು ಕೊಡ್ತಿದ್ದು ಅಷ್ಟೇ, ವಿನ ಮಾತುಗಳು ಕಮ್ಮಿನೇ ಮಾತು. ಎಲ್ಲೋ ಒಂದು ಮಾತಾಡೋಕ್ಕೋಗಿ ಏನಾದರೂ ಹೆಚ್ಚು ಕಮ್ಮಿ ಆಗುತ್ತಾ? ಬೇಡ, ನಮ್ಮ ಪಾಡಿಗೆ ನಾವು ಅವ್ರಿಗೆ ಏನು ಬೇಕೋ ಅದನ್ನು ಕಾಫಿ ಕೊಡಬೇಕು, ಬರಬೇಕು, ತಿಂಡಿ ಕೊಡಬೇಕು, ಬರಬೇಕು, ಅಲ್ಲಿ ಪೂಜೆ ಪುನಸ್ಕಾರ ಎಲ್ಲದಕ್ಕೂ ರೆಡಿ ಮಾಡೋದು ಮಾಡಬೇಕು, ಬರಬೇಕು, ಈ ಥರ ಮಾಡ್ಕೊಬಂದ್ಬಿಟ್ಟು. ಹಾಗಾಗಿ ನಾವು ಅಷ್ಟಷ್ಟಕ್ಕೆ ಸಾಕು ಅಂತ ನಮ್ಮ ಮನಸ್ಸು ಅನ್ನಿಸ್ತು, ಅಷ್ಟು ಮಾಡ್ಕೊಂಡು ಬರ್ತಿದ್ದು. ಸರಿ, ಈಗೇನು ಮಾಡ್ತಾಯಿದ್ದೀರಿ? ಏನೂ ಇಲ್ಲ, ರಿಷಬ್ ಶೆಟ್ಟಿಯವ್ರದ್ದು ಒಂದು ಸಿನಿಮಾ, ಅದು ಒಂದು ಮಾಡ್ತಾಯಿದ್ದೆ. ನಾಲ್ಕು ಕೋಳಿಕೆ ರಂಗ ಅಂತ ಒಂದು ಮಾಡ್ತಾಯಿದ್ದೆ, ವಿನಾಶಿನಿ ಅಂತ ಒಂದು ಮಾಡ್ತಿದ್ದೆ. ಹಿಂಗೆ ಒಂದು 3-4 ಸಿನಿಮಾ ಮಾಡ್ತಾಯಿದ್ದೇನೆ. ಎಲ್ಲ ಸಾರ್ ಬುದ್ಧಿಯ ಸ್ವಾಮಿ ಅಂದ್ಕೊಂಡೋದ್ರೆ 4 ಜನ ಕರೀತಾರೆ. ಇಲ್ಲ ನಮ್ಮ ಒಂದು ಸ್ವಲ್ಪ ದರ್ಪ ದೌಲತ್ ಹಿಂಗೆ ಅನ್ನಕ್ಕೆ ಹೋದರೆ ಅಲ್ಲೇ ಇರಕಂದ ನೀನು ಅದು ಅಂದಲೆ ಹಿಂಗೆ ಬೆಳೆಸ್ಕೊಂಡು. ಏ ಮಗ, ಯಾವುದೋ ಸಿನಿಮಾ ಇದ್ರೆ ಹೇಳೋ. ಏ ಮರಿಬೇಡ ಕಣ, ನೀನು ಇನ್ನೊಂದು ಕಡೆ ಹೋಗ್ತೀಯಲ್ಲ, ಆಗ ಹೇಳ್ಬಿಡು. ಅವನು ಒಂದು ಹೇಳ್ತಾನೆ, ಇವರು ಒಂದು ಹೇಳ್ತಾರೆ, ನೀವು ಒಂದು ಹೇಳ್ತೀನಿ. ಹೀಗೆ 4 ಜನದ ಹತ್ರ ಕೇಳಿದ್ರೆ 4ರಲ್ಲಿ 2 ಅಂತ ಸಿಗುತ್ತೆ ಸರ್. ಎಲ್ಲರನ್ನೂ ಅಣ್ಣ ಸ್ವಾಮಿ ಬುದ್ಧಿ ಅಂದ್ಕೊಂಡು ಹೋಗ್ತಿದ್ದೀನಿ, ಕರಿತಾ ಇದ್ದಾರೆ, ಮಾಡ್ತಾ ಇದ್ದೀನಿ, ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಒಳ್ಳೆಯದಾಗಲಿ ಸರ್, ಧನ್ಯವಾದಗಳು. ದೇವರು, ನೀವು ಇಲ್ಲಿವರೆಗೂ ನಮ್ಮ ಜೊತೆ ಬಂದು ಇಷ್ಟೊತ್ತವರೆಗೂ ಮಾತಾಡಿದ್ರಲ್ಲ, ಮಾತಾಡ್ಸಿದ್ರಲ್ಲ, ನಿಮಗೆ ಒಂದು ಸಾಷ್ಟಾಂಗ ನಮಸ್ಕಾರಗಳು.